ಹಾವೇರಿ ಜಿಲ್ಲೆಯ ಹಲವೆಡೆ ಸುರಿದ ಅಕಾಲಿಕ ಗಾಳಿ ಮಳೆಗೆ ಜನಜೀವನ ಅಸ್ತವ್ಯಸ್ತ ಆಗಿದೆ. ಜಮೀನಿಗೆ ತೆರಳಿದ ರೈತರ ಮೇಲೆ ಗಾಳಿಗೆ ಬಿದ್ದ ಮರ. ಹಿರೇಕೆರೂರು ತಾಲೂಕಿನ ವರಹ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಮರ ಬಿದ್ದು ಹಲವರಿಗೆ ಗಾಯ ಆಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಬ್ಯಾಡಗಿ ಪಟ್ಟಣದ ಹಲವು ಕಡೆಗಳಲ್ಲಿ ಮನೆಗಳ ಮೇಲ್ಚಾವಣಿ ಹಾನಿಯಾಗಿದೆ. ನೋಡಿ, ಅಕಾಲಿಕ ಮಳೆ ಇದು. ಈ ಬೇಸಿಗೆಯಲ್ಲಿ ಮಳೆ ಬಂದಿರೋದು. ನಿನ್ನೆ ಬಹುತೇಕ ಕಡೆಯಲ್ಲಿ ಮಳೆ ಆಗಿದೆ. ಇದು ಹಾವೇರಿಯಲ್ಲಾಗಿರೋದು. ಮರ ಬೇರೆ ಬಿದ್ದುಬಿಟ್ಟಿದೆ ಗಾಳಿಗೆ. ಅದು ರೈತರ ಮೇಲೆ ಬಿದ್ದಿರೋದ್ರಿಂದ ಅವರಿಗೆ ಗಾಯಗಳಾಗಿದೆ. ಇನ್ನು ಹಲವು ಮನೆಗಳ ಮೇಲ್ಚಾವಣಿ ಕೂಡ ಹಾರೋಗಿದೆ. ನಿನ್ನೆ ಚಿಕ್ಕಮಗಳೂರು, ಶಿವಮೊಗ್ಗ, ಹಾವೇರಿ ಈ ಭಾಗಗಳಲ್ಲಿ ಮಳೆ ಸುರಿದಿದೆ. ಸಚಿನ